ತುಮಕೂರಿನ ಅಮರ ಜ್ಯೋತಿ ನಗರದಲ್ಲಿ ಸಂವಿಧಾನ ಶಿಲ್ಪಿ ಭಾರತರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 130ನೇ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ತುಮಕೂರು ಮಹಾನಗರ ಪಾಲಿಕೆ ಸದಸ್ಯರಾದ ಕುಮಾರ್ ಅವರು ಭಾರತ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವಂತಹ ಕೊಡುಗೆ ಅಪಾರವಾಗಿದೆ. ಇಂದು ನಾವೆಲ್ಲರೂ ಸಮಾನತೆಯಿಂದ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಒಂದು ಕಡೆ ಸೇರಿದ್ದೇವೆ ಎಂದರೆ ಅದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ನೀಡಿರುವಂತಹ ಸಂವಿಧಾನದ ಕೊಡುಗೆ ಎಂದು ಹೇಳಿದರು. ಇನ್ನು ಹಲವಾರು ಒಂದು ಕ್ಷೇತ್ರದಲ್ಲ ಬಾಬಾ ಸಾಹೇಬರ ಕೊಡುಗೆ ಹಲವಾರು. ಒಂದು ಸಣ್ಣದೊಂದು ಉದಾಹರಣೆ ಹೇಳ್ತೀನಿ. ಏನು 1956ನಲ್ಲಿ ಇರಾಕ್ ವ್ಯಾಲಿಯು ಓಪನ್ ಆಯಿತು. ನೆಹರು ಅವರು ಅದನ್ನು ಆ ಸಂದರ್ಭದಲ್ಲಿ ಓಪನ್ ಸಂದರ್ಭದಲ್ಲಿ ಬಾಬಾ ಸಾಹೇಬರು ಅಷ್ಟರ ಲೆವೆಲೇ ಅಯ್ಯಲೋಕ ತಿಳಿಸಿರ್ತಾರೆ. ಅದನ್ನು ನೆಹರು ಅವರು ಅವರ ನೆನಪಿಗೋಸ್ಕರ ಒಂದು ದಲಿತ ಮಹಿಳೆ ಕೈಲಿ ಅದನ್ನು ಉದ್ಘಾಟನೆ ಮಾಡಿಸ್ತಾರೆ. ಅದು ಬಾಬಾ ಸಾಹೇಬರು ಕೊಡ್ತಕ್ಕಂಥ ಗೌರವ. ಅಂಬೇಡ್ಕರ್ ಅವರು ಇಡೀ ಪ್ರಪಂಚದಲ್ಲಿಯೇ ಸಮಾನತೆಯ ಹರಿಕಾರ ಎಂದು ಬಿಂಬಿತರಾಗಿದ್ದಾರೆ. ಆದರೆ ಭಾರತದಲ್ಲಿ ಸಾಮಾಜಿಕ ಜಾಲತಾಣ ಗೂಗಲ್ನಲ್ಲಿ ಅಂಬೇಡ್ಕರ್ ಎಂದು ಸರ್ಚ್ ಮಾಡಿದರೆ ಬ್ಯಾಕ್ವರ್ಡ್ ಕಮ್ಯುನಿಟಿ ಲೀಡರ್ ಎಂದು ತೋರಿಸುತ್ತದೆ. ಇದು ನಿಜಕ್ಕೂ ಯೋಚನೆಯಾದಂತಹ ಸ್ಥಿತಿ. ಅವರು ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತವಾದಂತಹ ವ್ಯಕ್ತಿಯಲ್ಲ. ಅವರು ಎಲ್ಲ ಜನಾಂಗ ಸಮುದಾಯಕ್ಕೂ ಸೇರಿದ ವ್ಯಕ್ತಿ, ಮನುಷ್ಯತ್ವಕ್ಕೆ ಸೀಮಿತವಾದ ವ್ಯಕ್ತಿ ಎಂದು ಹೇಳಿದರು. ಗೌತಮ ಬುದ್ಧ, ಬಸವಣ್ಣನವರ ನಂತರ ಯಾರಾದರೂ ಒಬ್ಬರು ಸಮಾನತೆಯ ಬಗ್ಗೆ ಧ್ವನಿಯೆತ್ತಿ ಹೋರಾಟ ಮಾಡಿ ಎಲ್ಲರಲ್ಲೂ ಭ್ರಾತೃತ್ವ ಮೂಡಿಸಿದ್ದಾರೆ ಎಂದರೆ ಅದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಮಾತ್ರ. ಈ ಪ್ರಪಂಚದಲ್ಲಿ ಮಹಿಳೆಯರಿಗೆ ಮತದಾನದ ಹಕ್ಕು ಮೊಟ್ಟ ಮೊದಲ ಬಾರಿಗೆ ನೀಡಿದ ಶ್ರೇಯ ಅಂಬೇಡ್ಕರ್ ಅವರಿಗೆ ಸಲ್ಲುತ್ತದೆ ಎಂದರು. ಕೇವಲ ಒಂದು ಕ್ಷೇತ್ರವಲ್ಲ ನೀರಾವರಿ, ಆರ್ಥಿಕತೆ ಸೇರಿದಂತೆ ಹಲವಾರು ಕ್ಷೇತ್ರಗಳಲ್ಲಿ ಅವರು ಪ್ರಭಾವ ಬೀರಿದ್ದಾರೆ. ದೇಶಕ್ಕೆ ಆರ್.ಬಿ.ಐ. ಫೌಂಡೇಶನ್ ಆದಂತಹ ದಿನ ಏಪ್ರಿಲ್ 1, ಇದನ್ನು ಕೆಲವು ಮೂರ್ಖರು ಮೂರ್ಖರ ದಿನವನ್ನಾಗಿ ಆಚರಣೆ ಮಾಡುತ್ತಿದ್ದಾರೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಕೊಡುಗೆ. ಇನ್ನು ಮುಂದೆ ನಾವೆಲ್ಲರೂ ಮೂರ್ಖರ ದಿನವೆಂದು ಕರೆಯುವುದು ಬೇಡ ಎಂದು ಹೇಳಿದ್ದಾರೆ. ಇದೇ ವೇಳೆಯಲ್ಲಿ ಮಾತನಾಡಿದ ತುಮಕೂರು ಮಹಾನಗರ ಪಾಲಿಕೆ ಸದಸ್ಯರಾದ ಎಚ್.ಡಿ.ಕೆ. ಮಂಜುನಾಥ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಮುದಾಯಕ್ಕೆ ಸೀಮಿತವಾಗಿದ್ದಾರೆ ಎಂದು ನಮಗೆ ಅರಿವಿಲ್ಲದೆ ತಿಳಿದುಕೊಂಡಿದ್ದೆವು. ಆದರೆ ಅವರು ಇಲ್ಲಿನ ನೆಲ ಜಲ ಭಾಷೆಗೆ ನೀಡಿರುವಂತಹ ಕೊಡುಗೆ ಅಪಾರವಾಗಿದೆ ಎಂದು ಹೇಳಿದರು. ದಿನದ ಎಲ್ಲರಿಗೂ ಶುಭಾಶಯ ಕೋರುತ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ದಲಿತರಿಗೋಸ್ಕರ ಹುಟ್ಟವ್ರೆ ಅಂತ ನಾವು ಸಮೇತ ಅಂದ್ಕೊಂಬಿಟ್ಟಿದ್ವಿ ಕೆಲವು ಸಂದರ್ಭದಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ನೆಲಕ್ಕೆ, ಈ ಭೂಮಿಗೆ, ಈ ದೇಶಕ್ಕೆ ಕೊಟ್ಟಿರೋ ಕೊಡುಗೆ ಅಪಾರವಾದ, ಕೇಳೋಕ್ಕೆ ಪದಗಳೇ ಇಲ್ಲ. ಯಾಕೆ ಅಂದರೆ ಒಂದೊಂದು ಉದಾಹರಣೆಗೆ ಮೀಸಲಾತಿ ಕೊಟ್ಟವರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದವ್ರೆ. ಮೀಸಲಾತಿ, ಸಮಾಜದ ವ್ಯವಸ್ಥೆ ಹೇಗಿರಬೇಕು, ಅಧಿಕಾರ ಯಾವ ರೀತಿ ಇರಬೇಕು, ಸಮಾನತೆ ಎಂಬುದು ಯಾರಿಗೆ ಮೀಸಲು ಎಂಬುದನ್ನು ತಿಳಿಸಿಕೊಟ್ಟ ಮಹಾನ್ ಮಾನವತಾವಾದಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಇವರನ್ನು ಒಂದು ಪಂಗಡಕ್ಕೆ ಸೀಮಿತಗೊಳಿಸದೆ ಭಾರತ ದೇಶದ ನಾಗರಿಕನಾಗಿ ಪ್ರತಿಯೊಬ್ಬರೂ ಗೌರವಿಸಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯ ಎಂದು ಹೇಳಿದರು. ಕ್ಷಣ ಕ್ಷಣದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳ ಅಪ್ಡೇಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.